ನಮಸ್ಕಾರ ಸ್ನೇಹಿತರೆ, ದಿಶಾ ಬ್ಲಾಗ್ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ಮಂಗಳವಾರ ಬೆಳಿಗ್ಗೆನೆ ಬ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸೂಪರ್ ಕೂಲ್ ಕೂಲ್ ಮಾರ್ನಿಂಗು, ವೆದರ್ ಅಂತೂ ಎಷ್ಟು ಚೆನ್ನಾಗಿದೆ. ರಾತ್ರಿ ಎಲ್ಲ ಮಳೆ ಬಂದಿತ್ತು, ಸೊ ಫೈನಲಿ ಅಂತೂ ಬೆಂಗಳೂರಲ್ಲೂ ಕೂಡ ಮಳೆ ಸ್ಟಾರ್ಟ್ ಆಗಿದೆ. ಹಾಗೇನೆ ತುಂಬ ಅಂದರೆ ತುಂಬಾ ಚಳಿ ಇದೆ, ಗೊತ್ತಿಲ್ಲ ಮಕ್ಕಳು ಹೇಗೆ ಸ್ಕೂಲ್ಗೆ ಹೋಗ್ತಾರೋ ಅಂತ, ಅಷ್ಟು ಚಳಿ ಇದೆ ಪಾಪ. ಇವತ್ತು ಆಲ್ರೆಡಿ ಸ್ನಾನ ಎಲ್ಲ ಮುಗಿಸ್ತಾ ಇದ್ದಾರೆ, ತಿಂಡಿ ಕೂಡ ಇನ್ನೇನು ರೆಡಿ ಆಗ್ತಾ ಇದೆ. ಇವತ್ತಿನ ತಿಂಡಿ ಏನು ಅಂತ ನಿಮಗೆ ತೋರಿಸ್ತೀನಿ. ಮಾಡಿಲ್ಲ, ಈ ಗಂಟೆ 11:30 ಮೇಲಾಯ್ತು. ಈಗ ನಾನು ವಾಪಸ್ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ಲದೂ ಮುಗ್ದಿದೆ. ಕೆಲಸ ಅಂತೂ ಏನು ಕೂಡ ತೋರಿಸೋ ಸಾಧ್ಯ ಇಲ್ಲ ಇವತ್ತು ವ್ಲಾಗ್ ಅಲ್ಲಿ. ಸೊ ನಾಳೆ ನಿಮ್ಗೋಸ್ಕರ ಕ್ಲೀನಿಂಗ್ ವಿಡಿಯೋ ಕೂಡ ನಾನು ರೆಕಾರ್ಡ್ ಮಾಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಬೆಳಿಗ್ಗೆ ಎಲ್ಲ ಒಂದು ವಿಷಯನ ನಾನು ನನ್ನ ಫ್ರೆಂಡ್ಸ್ ತುಂಬಾ ಡಿಸ್ಕಸ್ ಮಾಡ್ತಾ ಇದ್ವಿ. ಏನಂದ್ರೆ ಸಮಟೈಮ್ಸ್ ನಾವೇನ್ ಮಾಡ್ತೀವಿ, ನಮ್ಮ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಷ್ಟು ಸ್ಟ್ರಿಕ್ಟ್ ಆಗ್ಬಿಡತ್ತೆ ಅಂದ್ರೆ, ಈ ವಸ್ತು ಹೀಗೆ ಇರಬೇಕು, ಇದೇ ಜಾಗದಲ್ಲೇ ಇರಬೇಕು, ಇದೇ ಡೈರೆಕ್ಷನ್ ಅಲ್ಲಿ ಇರಬೇಕು ಅಂತ ತುಂಬಾ ಓವರ್ ಸ್ಟ್ರಿಕ್ಟ್ ಆಗಿ ಕೂಡ ಸಮಟೈಮ್ಸ್ ಬಿಹೇವ್ ಮಾಡ್ತೀವಿ. ಅದನ್ನು ಕೂಡ ಕರೆಕ್ಟ್ ಮಾಡ್ಕೋಬೇಕು ಅಂತ ಮಾತಾಡ್ತಾ ಇದ್ವಿ. ನಂಗೆ ನಿಜ ರಿಯಲೈಸ್ ಆಯ್ತು, ಲೈಕ್ ಓಕೆ ಇಟ್ಸ್ ಓಕೆ, ಮಕ್ಕಳು ಆ ವಸ್ತುನ ಆ ಜಾಗದಲ್ಲಿ ಇಡಬೇಕು. ಯಾಕೆಂದ್ರೆ ಅದು ಆ ಜಾಗದಲ್ಲಿ ಇಟ್ಟಾಗ ಹುಡ್ಕೋದು ಕಷ್ಟ ಆಗಲ್ಲ, ಯಾವಾಗ ಬೇಕೋ ಅವಾಗ ಈಸಿಯಾಗಿ ಸಿಗುತ್ತೆ. ಬುಕ್ಸು ಬುಕ್ಸ್ ರ್ಯಾಕಲ್ಲಿ ಇರಬೇಕು, ದ್ಯಾಟ್ಸ್ ಓಕೆ. ಆದರೆ ಬುಕ್ಸು ಬುಕ್ ರ್ಯಾಕಲ್ಲಿ ಇದೇ ಥರ ಇರಬೇಕು, ಇಷ್ಟೇ ನೀಟಾಗಿರಬೇಕು ಅಂತ ಅಂದರೆ, ಎಲ್ಲೋ ಒಂದು ಕಡೆ ನಾವು ಮಕ್ಕಳನ್ನ ತುಂಬ ರೆಸ್ಟ್ರಿಕ್ಟ್ ಮಾಡಿದಂಗೂ ಕೂಡ ಅನಿಸ್ಬೋದು. ನಾಳೆ ಅವರು ವಾಪಸ್ ಆ ಆರ್ಗನೈಸಿಂಗ್ ಮೇಲೆ ಅವರ ಇಂಟ್ರೆಸ್ಟ್ ಏನಿದೆ ಅದೇ ಹೊರಟೋಗೋ ಸಾಧ್ಯತೆಗಳು ಕೂಡ ಇರುತ್ತೆ. ಅತಿ ಆದರೆ ಅಮೃತ ಕೂಡ ವಿಷ ಅಂತಾರೆ. ಕ್ಲೀನಿಂಗ್ ಆಗಲಿ ಆರ್ಗನೈಸಿಂಗ್ ಆಗಲಿ ಎಲ್ಲ ಕೂಡ ನಾವು ಅದಕ್ಕೋಸ್ಕರನೇ ಬದುಕಿದ್ದೀವೇನೋ ಅನ್ನೋ ಥರ ನಾವು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಒಂದಿನ ತುಂಬ ಒಂಥರ ಓವರ್ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲನೂ ಕೂಡ ಒಂದು ಬ್ಯಾಲೆನ್ಸಿಂಗ್ ಆಗಿದ್ದಾಗ ಮಾತ್ರ ತುಂಬಾನೇ ನೀಟಾಗಿ. ಹಾಗಾಗಿ ನಾವೇನು ನೀಟಾಗಿ ಇಡ್ತೀವಿ ಮನೇನ, ಅದನ್ನ ಎಲ್ಲರೂ ಕೂಡ ಅಷ್ಟೇ ನೀಟಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ಅಥವಾ ಅದಕ್ಕೋಸ್ಕರ ಅವರನ್ನ ಪ್ರೆಷರೈಸ್ ಮಾಡೋದು, ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರ ಲೈಫನ್ನು ನಾವು ತುಂಬ ರಿಸ್ಟ್ರಿಕ್ಟ್ ಮಾಡ್ದಂಗೆ ಅನ್ಸೋದಕ್ಕೆ ಸಾಧ್ಯ ಆಗ್ಬೋದು. ಹಾಗಾಗಿ ಅದನ್ನ ನಾನು ಕರೆಕ್ಟ್ ಮಾಡ್ಕೋಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಸಮಟೈಮ್ಸ್ ನಾನು ಕೂಡ ಸ್ವಲ್ಪ ಜಾಸ್ತಿ ಆರ್ಗನೈಸಿಂಗ್ ಆಗಿರೋದಕ್ಕೆ ಮಕ್ಕಳನ್ನ ಎಲ್ಲೋ ಫೋರ್ಸ್ ಮಾಡ್ತಿದ್ದೀನಿ ಅಂತ ಅನ್ಸೋದಕ್ಕೆ ಇವತ್ತು ನಾನು ಏನು ಕೂಡ ಹೇಳಿಲ್ಲ. ಬುಕ್ಸ್ ರ್ಯಾಕು ಕೆಳಗಡೆ ನೀವು ನೋಡ್ಬೋದು, ಶಿಷ್ಯನ ಬುಕ್ಸ್ ರ್ಯಾಕು, ರವಿಷ್ಣು ಬುಕ್ಸ್ ರ್ಯಾಕ್ ಏನಿದೆ, ಬುಕ್ಸ್ ರ್ಯಾಕು, ಬುಕ್ಸ್ಗಳೆಲ್ಲ ಕೂಡ ಅಲ್ಲೇ ಇದೆ. ಬಟ್ ಅದು ನೀಟಾಗಿ ಆರ್ಗನೈಸ್ ಆಗಿ ಆ ರೀತಿಯಾಗಿಲ್ಲ, ಸ್ವಲ್ಪ ಮೆಸ್ಡ್ ಅಪ್ ಇದೆ. ಬಟ್ ದ್ಯಾಟ್ಸ್ ಓಕೆ, ಬುಕ್ಸು ಅದ್ರ ಜಾಗದಲ್ಲಿ ಇದೆ ತಾನೇ, ಅಷ್ಟಿದ್ರೆ ಸಾಕು, ಹುಡುಕಿದಾಗ ಅಲ್ಲಿ ಖಂಡಿತವಾಗಿ ಕೂಡ ಸಿಗುತ್ತೆ. ಆದರೆ ಹೀಗೆ ಇಷ್ಟೇ ನೀಟಾಗಿ ನಾನು ಇಡೋ ಥರನೇ ಇಡಬೇಕು ಅಂತ ನಾನು ಶಿಶಿರ್ನಿಂದ ಎಕ್ಸ್ಪೆಕ್ಟ್ ಮಾಡಿದ್ರೆ, ಶಿಶಿರ್ ಏಜ್ ಎಷ್ಟು, ನನ್ನ ಎಕ್ಸ್ಪೀರಿಯೆನ್ಸ್ ಎಷ್ಟು, ಖಂಡಿತ ಕೂಡ ಅವನಿಂದ ಸಾಧ್ಯನಾ ಅದು. ಅದನ್ನ ನಾನು ಕೂಡ ಕರೆಕ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ದಾಸವಾಳ ಗಿಡ ಕೂಡ ಹಾಕಿದ್ದು ಚಿಗುರ್ಕೊಂಡು ಬರ್ತಾ ಇದೆ ನೋಡಿ. ಇವಾಗ ನಮ್ಮ ಮನೆಯಿಂದ ತಂದಿದ್ದು, ಅಮ್ಮ ಬರುವಾಗ ತಗೊಂಡ್ಬಂದಿದ್ದ ದಾಸವಾಳ ಗಿಡ ಕೂಡ ಚಿಗುರ್ಕೊಂಡು ಬಂತು ಅಂತ. ಫೈನಲಿ ಅಟ್ ಲೀಸ್ಟ್ ಇದಾದ್ರೂ ಬದುಕ್ತು ಅಂತ ಖುಷಿ ಆಯಿತು. ಇದು ಏನು ಕೂಡ ಬರಲೇ ಇಲ್ಲ. ಧನಿಯಾ ಗಿಡ ಏನು ಗೊತ್ತಾ, ನಾನೇ ಹಾಕಿರೋದ್ರಿಂದ ಇನ್ನು ಕಟ್ ಮಾಡಿ ಯೂಸ್ ಮಾಡೋದಕ್ಕೆ, ಸಾರಿಗೆಲ್ಲ ಹಾಕುವಾಗ ಕಟ್ ಮಾಡೋದಕ್ಕೆ ಮನಸ್ಸಾಗಲ್ಲ. ಎಷ್ಟು ಪ್ರೀತಿಯಿಂದ ಹಾಕಿ ಬೆಳೆಸಿರೋದು, ಇದನ್ನ ಏನೋ ಕಟ್ ಮಾಡಿ ಯೂಸ್ ಮಾಡೋಕ್ಕೆ ತುಂಬಾ ಬೇಜಾರಾಗುತ್ತೆ. ಅಂಗಡಿಯಿಂದ ತಂದಿರೋದ ಹತ್ರ ಈಸಿಯಾಗಿ ಸಾರಿಗೆ ಯೂಸ್ ಮಾಡ್ತೀವಿ, ಬಟ್ ನಾವೇ ಬೆಳೆಸಿರೋ ಗಿಡನ ಕೀಳೋದಕ್ಕೆ ಮನಸ್ಸಾಗಲ್ಲ. ಆದರೂ ಕೂಡ ಕೀಳೋಗಕ್ಕೆ ಅಂತಲೇ ಬೆಳೆಸಿರೋದು, ಏನು ಕೂಡ ಮಾಡೋಕ್ಕಾಗಲ್ಲ. ಕೊತ್ತಂಬರಿ ಇನ್ನು ಯೂಸ್ ಮಾಡಬೇಕು ಅಟ್ಲೀಸ್ಟು. ಹಾಗೆ ಬಿಟ್ಟಿದ್ದೀನಿ ಗಿಡಗಳನ್ನೆಲ್ಲ. ಇದನ್ನು ಕೂಡ ಅಷ್ಟೇ, ಇದಕ್ಕೆ ಮಜ್ಜಿಗೆ ಹಾಕಬೇಕು, ಹುಳಿ ಮಜ್ಜಿಗೆ ಹಾಕಬೇಕು ಅಂತ ಹೇಳಿದರು. ನನ್ನ ವಿವಸ್ ಒಬ್ಬರು ಸಜೆಸ್ಟ್ ಮಾಡಿದರು, ಅದು ನೀನು ಹಾಕಿಲ್ಲ, ಹಾಕಬೇಕಷ್ಟೇ ನಾನು ಹುಳಿ ಮಜ್ಜಿಗೆನ. ಹುಳಿ ಮಜ್ಜಿಗೆ ಹಾಕಿದ್ರೆ ಈ ಮೆಣಸಿನ ಎಲೆಯೆಲ್ಲ ಏನಿದೆ ಈ ಥರ ಮುದುಡ್ಕೊಂಡಿರೋದು ಸರ್ ಕರೆಕ್ಟಾಗಿ ಆಗತ್ತಂತೆ, ಬೇಗ ಹೂ ಬಿಡತ್ತಂತೆ. ಸೊ ಆದಷ್ಟು ಬೇಗ ಹುಳಿ ಮಜ್ಜಿಗೆ ಕೂಡ ಹಾಕಬೇಕು. ಹಾಗೆ ಇನ್ನೊಬ್ರು ಕೇಳಿದರು, ಒಂದೆಲ್ಗ ಬರ್ತಾ ಇದೆಯಾ ಅಂತ.
ಅದು ಕೂಡ ಇಷ್ಟೇ ಬಂದಿರೋದು, ಇದಕ್ಕೂ ಜಾಸ್ತಿ ಏನು ಚಿಗುರ್ಕೊಂಡು ಬಂದಿಲ್ಲ. ವೆದರ್ ಅಂತೂ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಅಷ್ಟು ಕೂಲ್ ಅಂದರೆ ಕೂಲ್ ಇದೆ. ಬಟ್ಟೆ ಅಂತೂ ಏನಂದರೂ ಕೂಡ ಒಣಗಲ್ಲ. ಸೊ ಫುಲ್ ಬಟ್ಟೆ ಒಣಗಿಸೋದಂತೂ ಡಿಸಾಸ್ಟರ್. ಅಷ್ಟು ಕೂಡ ಅಷ್ಟು ಎಲ್ಲ ಬಟ್ಟೆ ಹಾಗಾಗೇನೆ ಇದೆ, ಯಾವುದು ಬಟ್ಟೆನೇ ಒಣಗಲ್ಲ. ಈಗ ಸಂಜೆ 5:30 ಆಯಿತು, ಇನ್ನೇನು ಕಾಫಿ ಕೂಡ ಕುಡ್ದಾಯ್ತು. ನಾನು ಇವತ್ತು ಕೂಡ ಜಾಸ್ತಿ ಏನು ಬ್ಲಾಗ್ ಮಾಡಿಲ್ಲ, ಬಹುಶಃ ನಿನ್ನೆ ಒಂದಿನ ರಿಲ್ಯಾಕ್ಸ್ ಮೋಡಲ್ಲಿ ಇದೆ ಅಲ್ವಾ, ಅದೇ ಮೋಡ್ ಇವತ್ತು ಕೂಡ ಕ್ಯಾರಿ ಫಾರ್ವರ್ಡ್ ಆಗಿಬಿಟ್ಟಿದೆ ಅನ್ಸುತ್ತೆ. ನಿನ್ನೆ ಎಲ್ಲ ತುಂಬ ಚೆನ್ನಾಗಿ ಕಳೀತು, ತುಂಬ ಅಂದರೆ ತುಂಬಾ ಹ್ಯಾಪಿಯಾಗಿ ಕಳೀತು ಇಡೀ ದಿನ. ಅಫ್ಕೋರ್ಸ್ ನಿಮ್ಮೆಲ್ಲರ ವಿಶಸ್ಸು ಎಷ್ಟೊಂದು ಜನ ವಿಶ್ ಮಾಡಿದ್ರಿ, ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರ ವಿಶಸ್ಸಿಂದನೇ ನನ್ನ ದಿನ ಅಷ್ಟು ಚೆನ್ನಾಗಿ ಕಳೀತು ಅಂತಲೇ ಅನ್ಬೋದು. ಥ್ಯಾಂಕ್ ಯು ಸೋ ಮಚ್, ಎಷ್ಟೊಂದು ಜನ ವಿಶ್ ಮಾಡಿದ್ದೀರಾ. ನಿಜ ಬ್ಲೆಸ್ಡ್ ಅಂತ ಫೀಲ್ ಆಗ್ತಾ ಇತ್ತು ನನಗೆ, ಅಷ್ಟು ಜನರನ್ನ ಪ್ರೀತಿಯನ್ನು ಗಳಿಸಿರೋದಕ್ಕೆ ನಿಜಕ್ಕೂ ಕೂಡ ಒಂದು ಪುಣ್ಯ ಮಾಡಿರಬೇಕು ಅಂತ ಅನಿಸ್ತಾ ಇತ್ತು. ಸೊ ಟಚ್ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಂಗೆ ಗೊತ್ತಿಲ್ಲ ಅದನ್ನ ಹೇಗೆ ವರ್ಡ್ಸ್ಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತ, ಬಟ್ ನಿಜಕ್ಕೂ ಕೂಡ ನಿಮ್ಮೆಲ್ಲರ ವಿಶಸ್ಸು ತುಂಬ ತುಂಬ ತುಂಬಾ ಖುಷಿ ಕೊಡ್ತು ನನಗೆ. ಹಾಗೆ ಅದರ ಜೊತೆಗೆ ನನ್ನ ಮಕ್ಕಳ ಬರ್ಡೇ ವಿಶಸ್ಸು ಕೂಡ ನನಗೆ ತುಂಬಾ ಖುಷಿ ಕೊಡ್ತು. ನಿನ್ನೆ ರಾತ್ರಿ ನನಗೆ ಬರ್ಡೇ ವಿಶ್ ಮಾಡಿದರು, ಮಾರ್ನಿಂಗೇ ವಿಶ್ ಮಾಡಿದರು, ಬಟ್ ನಿನ್ನೆ ರಾತ್ರಿ ಮಕ್ಕಳದಿಬ್ರದ್ದು ಕೂಡ ಸ್ಪೆಷಲ್ ವಿಶ್ ಇತ್ತು. ಅವರು ಸ್ಕೂಲಲ್ಲಿ ಹೇಗೆ ವಿಶ್ ಮಾಡ್ತಾರೋ ಆ ರೀತಿಯಲ್ಲಿ, ಅದನ್ನ ತುಂಬಾ ಖುಷಿ ಆಯಿತು. ಬಟ್ ಇಟ್ ವಾಸ್ ಸ್ಪಾಂಟೇನಿಯಸ್, ತಕ್ಷಣವೇ ಅವರು ವಿಶ್ ಮಾಡಿದ್ರು, ನನಗೆ ಕ್ಯಾಮ್ರಾ ತೆಗೆದು ರೆಕಾರ್ಡ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಐ ಜಸ್ಟ್ ಎಂಜಾಯ್ಡ್ ದಟ್ ಮೂಮೆಂಟ್. ಆದರೆ ಇವತ್ತು ನಿಮಗೋಸ್ಕರ ಇನ್ನೊಮ್ಮೆ ನನಗೆ ವಿಶ್ ಮಾಡಿ ಅಂತ ಕೇಳಿದ್ದೀನಿ. ಮಕ್ಕಳು ಒಪ್ಕೊಂಡಿದ್ದಾರೆ. ಇನ್ನೊಂದ್ಸರಿ ಬರ್ಡೇ ಸಾಂಗ್ ಹೇಳ್ತಿರಲ್ಲ ಇಬ್ರು, ರೆಡಿ ಸ್ಟಾರ್ಟ್. ಮಕ್ಕಳು ಇದನ್ನ ಹೇಳಿದಾಗ ನನಗೆ ತುಂಬ ಅಂದ್ರೆ ತುಂಬಾನೇ ಖುಷಿಯಾಗಿತ್ತು. ಇದನ್ನ ಹಾಡಿ ನನಗೆ ವಿಶ್ ಮಾಡಿದ್ರು, ಅದಾದ್ಮೇಲೆ ಅಜ್ಜಿ ಹತ್ರ ಆಶೀರ್ವಾದ ಮಾಡಿಸಿದ್ರು. ನಮ್ಮಮ್ಮನ ಹತ್ರ ನಾನು ನಮಸ್ಕಾರ ಮಾಡುವಾಗ ಏನೆಲ್ಲ ಆಶೀರ್ವಾದ ಮಾಡಬೇಕು, ಏನೆಲ್ಲ ಸಿದ್ಧಿರಸ್ತು ಅಂತ ಏನು ಆಶೀರ್ವಾದ ಮಾಡ್ತಾರೆ ಎಲ್ಲ ಕೂಡ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಅಜ್ಜಿಗೆ ಆಶೀರ್ವಾದ ಮಾಡಿಸ್ತಾ ಇದ್ರು ಮಕ್ಕಳು. ಯೂಶುವಲ್ ಆಗಿ ಅವ್ರ ಸ್ಕೂಲಲ್ಲಿ ಈ ಥರ ಇರುತ್ತೆ, ಟೀಚರ್ಸು ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡೋದು ಕೂಡ ಎಲ್ಲಾನು ಇವ್ರಿಗೆ ಬೈ ಹರ್ಟ್ ಆಗಿತ್ತು ಮಕ್ಕಳಿಗೆ. ಅಜ್ಜಿಗೆ ಒಂದೊಂದಾಗಿ ಹೇಳ್ಕೊಟ್ಟು ಮಾಡಿಸಿದ್ರು. ಸೋ ಕ್ಯೂಟ್ ಮೂಮೆಂಟ್, ತುಂಬ ಅಂದರೆ ತುಂಬ ಖುಷಿ ಆಯಿತು. ಮಕ್ಕಳ ಆಶೀರ್ವಾದ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಅವ್ರು ಎಲ್ಲಾನು ಹೇಳ್ಕೊಟ್ಟು ಅಜ್ಜಿ ಹತ್ರ ಮಾಡಿಸಿದ್ರು. ನಿನ್ನೆ ಎಲ್ಲ ತುಂಬ ಕ್ಯಾಶುವಲ್ ಆಗಿ, ಎಲ್ಲೂ ಕೂಡ ಆಚೆ ಹೋಗಲಿಲ್ಲ ನಿನ್ನೆ. ನಾನು ಇಡೀ ದಿನ ಮನೇಲೆ ಫುಲ್ ರಿಲ್ಯಾಕ್ಸ್ಡ್ ಮೋಡಲ್ಲಿ ಕರೆದಿದ್ದೀನಿ. ಸೊ ಬಹುಶಃ ತುಂಬ ಹೊತ್ತು ನಾನು ನಿನ್ನೆ ಮೊಬೈಲಲ್ಲೂ ಕೂಡ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ಒಂಥರ ಫುಲ್ ರಿಲ್ಯಾಕ್ಸಿಂಗ್ ಆಫ್ಟರ್ ಲಾಂಗ್ ಟೈಮ್, ಒಂಥರ ಬ್ರೇಕ್ ತಗೊಂಡ್ತರ ಫೀಲ್ ಆಗ್ತಾ ಇತ್ತು ನಿನ್ನೆ ನನಗೆ. ಅಷ್ಟು ರಿಲ್ಯಾಕ್ಸ್ಡ್ ಆಗಿ ಕಳೀತು. ಇವತ್ತು ಕೂಡ ಆರಾಮಾಗಿ ಕಳೆದಿದ್ದೀನಿ, ಏನು ಕೂಡ ಆ್ಯಕ್ಟಿವ್ ಶೆಡ್ಯೂಲ್ ಇರಲಿಲ್ಲ. ಹಾಗೆ ಬ್ಲಾಗಿಂಗ್ ಕೂಡ ತುಂಬಾ ಲೇಟ್ ಆಯಿತು, ಆಲ್ರೆಡಿ 5:00 ಎಲ್ಲ ಜಾಸ್ತಿನೇ ಆಯಿತು. ಈಗ ನಾನು ಈ ವಿಡಿಯೋನ ನಾವು 5:00 ಅಲ್ಲಿಗೆ ನಾವು ಕಾಫಿನ 4:45 ಕುಡಿದ್ವಿ ಅಂದ್ಕೊಳ್ತೀನಿ, 5:30 ಆಗಿಲ್ಲ. ಐ ಆಮ್ ನಾಟ್ ದ್ಯಾಟ್ ಮಚ್ ಲೇಟ್, ಓಕೆ? ಸ್ವಲ್ಪ ಬೇಗನೇ ಆಗ್ತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದಕ್ಕಿಂತ ನಾನು ತುಂಬ ಲೇಟ್ ಆಯಿತು ಇವತ್ತು ಅಂತ ಬೇಜಾರು ಮಾಡ್ಕೊಂಡಿದ್ದೆ ಬ್ಲಾಗಿಂಗು. ಬಟ್ ದ್ಯಾಟ್ಸ್ ಓಕೆ, ಸಮ್ಟೈಮ್ಸ್ ಇಟ್ ಹ್ಯಾಪನ್ಸ್. ಬ್ರೇಕ್ ತೊಗೊಂಡ್ವಿ ಮಧ್ಯದಲ್ಲಿ ಅಂತಂದರೆ ಮತ್ತೆ ವಾಪಸ್ಸು ಬ್ಲಾಗಿಂಗ್ ಟ್ರ್ಯಾಕಿಗೆ ಬರೋದಕ್ಕೆ ನಮಗೆ ಕೂಡ ಟೈಮ್ ತೊಗೊಳುತ್ತೆ. ನಾಳೆಯಿಂದ ಆ್ಯಸ್ ಯೂಶುವಲ್ ರೆಗ್ಯುಲರ್ ಬ್ಲಾಗಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡೋಣ ನಾಳೆನ ವಿಡಿಯೋದಲ್ಲಿ ಏನಿರುತ್ತೆ ಅಂತ. ಸಾಕಷ್ಟು ಪ್ಲಾನ್ಸ್ಗಳಿದೆ ವ್ಲಾಗಿಂಗಲ್ಲಿ, ಯಾವುದನ್ನು ಕೂಡ ಎಕ್ಸಿಕ್ಯೂಟ್ ಮಾಡಿಲ್ಲ ನಾನು. ಯೋಗಗಳನ್ನೆಲ್ಲ, ಯೋಗ ಇದನ್ನು ಎಕ್ಸಸೈಸ್ನೆಲ್ಲ ಹೇಳ್ಕೊಡೋದಕ್ಕಿದೆ, ಅದನ್ನು ಕೂಡ ರೆಕಾರ್ಡ್ ಮಾಡಬೇಕು. ಸೊ ಇವತ್ತೆಲ್ಲ ಕೂಡ ಒಂಥರ ಆಫ್ ಮೋಡಲ್ಲಿದ್ದೆ ನಾನು, ಏನು ಕೂಡ ವ್ಲಾಗೇ ಮಾಡಿರಲಿಲ್ಲ, ಹಾಗಾಗಿ ಏನು ಹೇಳೋದಕ್ಕೆ ಸಾಧ್ಯ ಆಗಲಿಲ್ಲ. ಬಟ್ ನಾಳೆಯಿಂದ ಖಂಡಿತವಾಗಿಯೂ ಕೂಡ ನಿಮಗೋಸ್ಕರ ರೆಗ್ಯುಲರ್ ನನ್ನ ವ್ಲಾಗಿಂಗು ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆಗಳನ್ನ ಆ್ಯಸ್ ಯೂಶುವಲ್ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮೆಲ್ಲರ ವಿಶಸ್ಗೆ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್. ನಿಮ್ಮ ಪ್ರೀತಿ ಮುಂದೆ ಕೂಡ ಸದಾ ಹೀಗೆ ಇರಲಿ.